ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೇವೆ ನಾವೀಗ ನಮ್ಮಟ್ಟಕ್ಕೆ ಕಪ್ಪಿ ಹಿಡ್ದ ನುಂಗಿದಂಗೆ ಹಾವ ನುಕ್ಕಾಕ ಹತ್ತೀರಿ ಒಳ್ಳೆಯವ್ರ ಜೀವ ಕೋಳಿ ಪಿಳಿ ತಿಂದಂಗೆ ಬೆಕ್ಕು ಹಿಡ್ಕೊಂಡು ತಿತ್ತೀರಿ ಒಳ್ಳೆಯವ್ರು ಬಡಬಡ್ಕೊಂಡು ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೇವೆ ನಾವೀಗ ನಮ್ಮಟ್ಟಕ್ಕೆ ಹೊಲ ಮಗ್ಲ ಮಣಿ ಮಗ್ಲ ಇರ್ತೇವ ಪ್ರೀತಿ ಮ್ಯಾಗ ಉಪ್ಪು ತಂದು ಹಾಕಬೇಡ್ರಿ ಹಾಲಿನಂಥ ಮನಸ್ಸಿನ್ಯಾಗ ಕಲ್ಲು ಒಗದ ಹೊಡಿಬೇಡ್ರಿ ಮನಸ್ಸಿನ ಕರಡಿಯ ಕಾಜ ಸುಳ್ಳು ಹೇಳಿ ಜಾತಿ ಹಚ್ಚಬೇಡ್ರಿ ಜಗಳ ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ ಬದುಕ್ತೀವ ನಾವೀಗ ನಮ್ಮಟ್ಟಕ್ಕೆ ನಿಮ್ಮ ಪಲ್ಲಕ್ಕಿ ಹೊತ್ತವರು ಮಲ್ರಂತ ಉರಿದು ಮೆರೆದ ಹೊಂಟಿರಪ್ಪ ಮ್ಯಾಲ ಕುಂತ ನೊಂದು ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದಾರ ಊರು ಬಿಟ್ಟ ಓಡ್ತೀರಿ ಹೊಳ್ಳಿ ನಿಂತಾರೆ ಅಂತ ಇವತ್ತರ ದಿನಬಾಣದೊಳಗೆ ಬೀಸು ಕಲ್ಲಿನ ಹಾಡು ಹಾದು ಹಂತಿ ಪದ ಹಾದು ಆ ಡೊಳ್ಳಿನ ಪದ ಹಾಡ್ತಾರ. ಅವಾಗ ಡೊಳ್ಳಿನ ಪದ ಹಾಡಿದ್ರೆ ಕುಂತು ಹಾಡಿದ್ರೆ ಕೈಲಾಸ ದೇವ್ರು ಆ ಡೊಳ್ಳಿನ ಮುಂದೆ ಇಳುತ್ತಾನೇನೋ ಅನ್ನುವಂಥ ಪದಗಳು ಹಾಡ್ತಿದ್ರು ಅವಾಗೆಲ್ಲ. ಈಗ ತಾಳ ತಗೊಂಡು ದಮ್ಮ ಕುಣ್ದಾಡಿ ಜಿಗದ್ಯಾಡಿ ಬರೆಸ್ತಾರು. ಯಾರಿಗೆ ಹಾಡು ಕೇಳೋಲ್ದು ಆ ಬಡ್ದು ಗದಲ್ದಾಗ ಅದು ಕೇಳೋದು. ಭಜನಾ ಮಾಡೋರು ಹುಟ್ಟಿದ್ದು ಹೊಲಿಮಣಿ ಬಿಟ್ಟಂಟ ಕಾಯಿಮಣಿ ಎಟ್ಟಿದ್ದಾರೆ ಎಂಡಿದು ಖಾಲಿ ಮಣಿ ಗಸ್ತು ತಿರುಗು ಮಣಿ ವಸ್ತಿ ಇರುವ ಮಣಿ ಶಿಸ್ತಿರಿ ಕಾಣೋದು ಶಿವನ ಮಣಿ 8 ಬಾಗಿಲು ದಾಟಿ ಹೊಂಟು ಹೋಗುವಾಗ ಗಂಟಿ ಬಾರಿಸಿದಂಗೆ ಗಾಳಿ ಮಣಿ. ಅವ್ರು ಹಾಡ್ದು ಅಂಥ ಪದಗಳಿದ್ದವು. ಬಂಗಾಲಿ ಸಂತಿ ಭಾಳ ಗಡಿಬೀಡಿ ಸುಳ್ಳ ಭ್ರಾಂತಿಗೆಟ್ಟ ತಿರುಗಬ್ಯಾಡಿ ಎಲೆ ಕೋಡಿ ಸಂತಿಗೆ ಬರುವಾಗ ಭಾಳ ಪ್ರೀತಿ ಸಂತಿ ಮಾಡಿಕೊಂಡು ಹೋಗುವಾಗ ಯಾಕೆ ಚಿಂತಿ ಏಸ ದಿನ ಇಲ್ಲಿ ಇದ್ದೇನಂತಿ ನಮ್ಮ ಜಕಾತಿ ರೊಕ್ಕಕ್ಕೆ ಏನಂತಿ. ಅವ್ರು ಹರ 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 ಅಣವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ ಹೇಳಿದ ಮಾತಾ ಕೇಳುವಲ್ಲಿ ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ ಹಿರಿಯರು ಗಳಿಸಿದ ಪುಣ್ಯದ ಲೆಕ್ಕ ಬೆಳತನ ಬರೆದಿಟ್ಟಿ ಲೆಕ್ಕ ಕಳ್ಳರ ಕೊಳ್ಳಿ ತಗೊಂಡು ಹೊಕ್ಕದ್ದು ನೋಡಿ ನೀವು ಹೊರಳಾಡೋದು ಕಂಡು ಶಿವಣ್ಣಕ್ಕ ಅಂತ ಅದ್ಭುತ. ಸತ್ಯ ನಿತ್ಯ ನುಡಿಯಲು ಬಾಯಿ ಬಚ್ಚಲ ಕುಣಿಯಂತೆ ಹರದೆನ ಗುರುದೆನ ಮಾಡದ ಮನುಜ ಹಾಳದೇಗಲಂತೆ ಮರದ ಮ್ಯಾಲಿನ ಹಕ್ಕಿ ತಿರುಗಿದಂಗೆ ತಿರುಗತೈತಿ ಮನಸ ಎದ್ದಲಿ ಬಿದ್ದಲಿ ಸಿದ್ಧರ ನೆನೆದ ಆಗಬೇಕು ಪಾಸ ಎದ್ದಲಿ ಬಿದ್ದಲಿ ಸಿದ್ಧರ ನೆನೆದ ಆಗಬೇಕು ಪಾಸ ಅಂತ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಎಲ್ಲರೂ ದೇವ್ರ ಗತೆ ಕೂತಿರಿ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು. ನಾವು ಹೌದಂದ್ರೆ ಹೌದು ಅಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು. ನಕ್ಕರ ನಮ್ಮ ಕೂಡ ನಗ್ತಾವು, ಅತ್ತರ ನಮ್ಮ ಕೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಬಯಲಾಗಿಟ್ಟರೆ ಬಯಲಾಗಿರ್ತಾವೆ, ಗುಡಿಯಾಗಿಟ್ಟರೆ ಗುಡಿಯಾಗಿರ್ತಾವೆ, ಮಸೀದಿಯಾಗಿಟ್ಟರೆ ಮಸೀದಿಯಾಗಿರ್ತಾವೆ, ಚರ್ಚ್ನಾಗಿಟ್ಟರೆ ಚರ್ಚ್ನಾಗಿರ್ತಾವೆ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಇವತ್ತಿ ಹಚ್ಚಿದರೆ ಇವತ್ತಿ ಹಚ್ಕೋತಾವೆ, ನಾವು ಕುಕ್ಮ ಹಚ್ಚಿದರೆ ಕುಕ್ಮ ಹಚ್ಕೋತಾವೆ, ನಾವು ಭಂಡಾರ ಹಚ್ಚಿದರೆ ಭಂಡಾರ ಹಚ್ಕೋತಾವೆ, ನಾವು ಗಂಧ ಹಚ್ಚಿದರೆ ಗಂಧ ಹಚ್ಕೋತಾವೆ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರೆ ಕುಡ್ತಾವೆ, ನಾವು ಹೂಕಾಯಿ ಹಣ್ಣು ಕೊಟ್ಟರೆ ಉಣ್ತಾವೆ, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ತಿಂತಾವು, ನಾವು ಕುರಿ ಕೊಣಕ್ಕೆ ಹೋದ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ಈ ಮಾತಾಡೋ ದೇವರ ಮರ್ತೇವು, ನಂಬಿಗೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಟ್ಟಿಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಅಂತ ನೋಡ್ರಿವ. ದೇವರ ಎಲ್ಲಿ ಇಲ್ಲ. ನಿಮ್ಮ ಮುಂದೆ ಹೇಳ್ತೀನಿ, ದೇವ್ರಿರೋ ಮೆಟ್ಟ ನನಗೆ ಒಬ್ಬಗೆ ಗೊತ್ತೈತಿ, ನಿಮಗೆ ಮಾತ್ರ ಗೊತ್ತಿಲ್ಲ. ಅದನ್ನು ಹೇಳ್ತೀನಿ ಎಲ್ಲರ ಮುಂದೆ. ದೇವರು ಎಲ್ಲಿರ್ತಾನೆ ಅಂದರೆ ಹಸದವ್ರ ಹೊಟ್ಟೆ ಆಗದಾನ, ಬಡವ್ರ ಮನೆ ಮುಂದೆ ಕಸ ಹೊಡುತ್ತಾನೆ. ದೇವ್ರು ಅಲ್ಲೇ ಅದಾನ. ಹಸದವ್ರಿಗಂತೂ ತನ್ನ ಕೊಡ್ರಿ, ನೀರಡಿಸಿದವ್ರಿಗೊಂದು ನೀರು ಕೊಡ್ರಿ, ಅರಿವಿಲ್ಲವ್ರಿಗೊಂದಿಟ್ಟು ನೀವು ಹುಟ್ಟಿರು ಬಿಟ್ಟು ಅಂತ ಗಟ್ಟಿ ಅನ್ನೋ ಒಂದು ಬಟ್ಟೆ ಕೊಡ್ರಿ. ಅದೇ ದೇವ್ರಿಗೆ ಕೊಟ್ಟಂಗೆ. ಎಲ್ಲಾರ ಹೋಗಿ ಗಿಡಕ್ಕೆ ಸುತ್ತಿದ್ರೆ, ಎಲ್ಲಾರ ಕಲ್ಲಿಗೆ ಸುತ್ತಿದ್ರೆ ಅದು ಇಲ್ಲ. ಉಣ್ಣವ್ರಿಗೆ ಉಣಿಸ್ರಿ. ಈಗ ನೀವು ಹೋದ್ರಿ ಒಟ್ಟರು ಎಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರು ನೀವು ಬಸ್ ಫ್ರೀ ಮಾಡಿದಾಗ ಏನು ಮಂದಿ ದೇವ್ರಿಗೆ ಹೋತು ಯಪ್ಪ ಗಾಂಡುಗಳ ಪೂಜೆ ದೇವ್ರ ಬಲ್ಲ. ಎಲ್ಲರೂ ದೇವ್ರಿಗೆ ಹೋಗಿಬಿಟ್ರು, ವಾದ್ರು ಹೋಗಿ ನಿಮ್ಮ ಗಜ್ಜಿಗೆ ದೇವ್ರು ಹಂಚಿ ಕೀಲಿ ಹಾಕ್ಕೊಂಡು ಹೊರಗೆ ಕೂತು ಇನ್ನೂ ತೆಗಿವಲ್ವ ಕೀಲಿ. ಎಲ್ಲ ದೇವ್ರು ಯಾಕಂದ್ರೆ ಅವ್ರು ಹೋದಾರ ನೋಡ್ರಿ ಅನ್ನಕತ್ತೇವ ಪೂಜಾರಿಗೆ. ಅಷ್ಟು ದೇವ್ರು ಹಂಗೆ ಯಾಲ್ಲ ದೇವ್ರ ಎಲ್ಲಿದ್ದಾವ ನೀವು ಬಂದ್ಗಳಿನ ಅಲ್ಲಿ ಒಂದು ದೇವ್ರಲ್ಲ ನಿಮ್ಮನ್ನು ಮಾತಾಡ್ಸೈತೆ. ಕರೆ ಹಾನಿ ಮಾಡಿರಿ. ನೀವು ಯಾವಾಗ ಬಂದಿರಿವ, ನೀವು ಏನು ಉಂಡ್ರಿ, ಎಲ್ಲಿದ್ದ ಬಂದಿರಿ, ಒಂದು ಗುಡಿ ಅಂತ ದೇವ್ರ ನಿಮ್ಮ ಕೂಡ ಮಾತಾಡೈತೆ. ಸುಳ್ಳ ನೀವು ಹಣಿಗೆ ಬಡ್ಕೊಳ್ಳೋದು, ನೀವೇ ಕಾಯಿ ಹೊಡೆಸ್ಕೊಳ್ಳೋದು, ಎದೆ ಬಡ್ಕೊಳ್ಳೋದು ಬಂದ್ಬಿಡು. ನಿಮ್ಮ ದೇವ್ರ ಮನೆಯಾಗೈತಿ ಬಿಟ್ಟು ಅಲ್ಲಿ ಹೋದ್ರೆ ಎಲ್ಲಿ ಸಿಗಬೇಕದು. ನಿಮ್ಮ ಮಣಿ ಮಕ್ಕಳದಾರಲ್ಲ, ನೀವು ಬಂದ್ಗಳನ್ನ ಅಯ್ಯ ಈಗ ಬಂದ್ರಿ ಅದು ಕೇಳ್ಯಾರಲ್ಲ, ಅವರ ನಿಮ್ಮ ದೇವ್ರು. ಈಗ ಬಂದ್ರಿ ಏನವ ಆರಾಮ ಬಂದ್ರಿ ಅದು ಕೇಳಾರಲ್ಲ, ಅವರ ನಿಮ್ಮ ದೇವ್ರು. ನಿಮ್ಮ ಮನ್ಯಾಗ ಎಷ್ಟೊತ್ತಕ ಹೋಗಿದ್ದು ಬರಲಿಲ್ಲ ಗಂಡು ಕೇಳಲ್ಲ, ಅವನ ನಿಮ್ಮ ದೇವ್ರು. ಗಂಡು ಮಕ್ಕಳಿಗೆ ಹಡ್ದ ತಾಯಿ ತಂದಿ ದೇವ್ರ, ಗಂಡು ಮಕ್ಕಳಿಗೆ ಹಡ್ದ ತಾಯಿ ತಂದಿ ದೇವ್ರ, ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡ ದೇವ್ರ. ಈ ದೇವ್ರ ಬಿಟ್ಟರೆ ಎಲ್ಲೂ ದೇವ್ರು ಇಲ್ಲ. ಇವೆಲ್ಲ ಒಟ್ಟು ಸುಳ್ಳು ದೇವ್ರು ಅದಾವೆ.
ಎಲ್ಲ ಸುಳ್ಳು ದೇವ್ರನ್ನ ಬೇಕಾದ್ರೆ ನಾ ಸುಳ್ಳು ಹೇಳ್ಯಾನ ಅಂದ್ರೆ ಬೇಕಾದವ್ರು ದೇವ್ರ ಗುಡಿಯಾಗ ಕೂತು ಬೆಳತನ ಕೂತು ಒಂದು ದೇವ್ರ ಮಾತಾಡ್ತೀರಿ, ನಿಮ್ಮ ಮನೆ ಮುಂದೆ ಬಂದು ದಿನ ನಮಸ್ಕಾರ ಆಗ್ತಾನೆ. ಯಾಕಂದ್ರೆ ಎಲ್ಲ ಸುಳ್ಳು. ಈಗ ಮಾತಾಡೋ ದೇವ್ರದಾವ, ನೀವು ಏನು ಬೇಕು ಬೇಡದು ಹೇಳ್ತಾವ ಕೊಡ್ತಾವ, ಇಂಥ ದೇವ್ರಾಗ ಬಿಡ್ತೀರಿ. ಏನು ಹೇಳ್ದು ಅಪ್ಪ ನನಗೆ, ನಾನು ನಿಮ್ಮ ಮುಂದೆ ಇರ್ತೀನಿ. ಮನ್ಯಾಗ ಮಂದಿ ನೋಡಿದ್ರೆ ನಾವು ಹುಚ್ಚಿ ಬಿಡ್ತೇವೆ, ದೇವ್ರಿಗೆ ಮಾಡ್ತೇವೆ. ಯಾರು ದೇವ್ರಿಗೆ ಮಾಡ್ತೇವೆ? ಒಂದು ದೇವ್ರ ಉಂಡೈತೆ, ಒಂದು ಕಪ್ ಹಾಲಾರು ಕುಡಿಸಿರಿ, ಒಂದು ತಂಡಾರ ಉಂಡಾಣ ದೇವ್ರು, ಬೇಡ ಒಂದು ಬಾಳೆಹಣ್ಣಾರು ತಿಂದಾನ ನಿಮ್ಮ ದೇವ್ರು. ಇಲ್ಲ ಹಿಂಗೆ ಮಾಡೋದು ನೀವೊಬ್ಬ ಗದ್ಮದು. ಅದಕ್ಕೆ ಹೊಸದವ್ರಿಗೊಂದು ತಂಡ ಆಡಿ, ಕಷ್ಟದಾಗಿದ್ದವ್ರಿಗೆ ಸಹಾಯ ಮಾಡಿ, ಯಾರ್ದಾರ ಬಡಬಗ್ರ ಲಗ್ನ ಆಗಿತ್ತ ನಿತ್ತು ಮಾಡಿ, ಅದು ಕಲ್ಯಾಣ ಕೆಲಸ. ಮತ್ತು ಎಲ್ಲಾರ ಗಂಡ ಹೆತ್ತಿ ನ್ಯಾಯ ಹೆತ್ತಿದ್ರೆ ಅವ್ರು ನಿತ್ತು ಕೂಡಿಸಿ ಬರ್ರಿ, ಅಣ್ತಂಬರು ನ್ಯಾಯ ಹೆತ್ತಿರ್ತಾರೆ ಶುದ್ಧ ಮಾಡಿ ಬರ್ರಿ, ಅದು ದೇವ್ರ ಕೆಲಸ. ಮತ್ತು ಈಗ ಮಂದಿ ಭಾಳ ಮಜಾ ಆಯ್ತು ರೀ. ಶುದ್ಧ ಮಾಡೋರಂತೂ ಎಲ್ಲಿ ಇಲ್ಲ, ಬರೀ ಸುದ್ದಿ ಮಾಡೋರ್ದಾರೆ. ಹೆಪ್ಪು ಹಾಕೋರಂತೂ ಎಲ್ಲೂ ಇಲ್ಲ, ಬರೀ ಉಪ್ಪು ಹಾಕೋರ್ದಾರೆ. ಕೂಡ್ಸವ್ರಿಲ್ಲ, ಬರೀ ಬ್ಯಾರೆ ಮಾಡೋರ್ದಾರೆ. ಎಲ್ಲ ಊರಾಗ ಬಂತು ಇಲೆಕ್ಷಣ, ಗುಂಪ ಕೂಡಿ ಹೊಂಟೈತಿ ಜನ, ಕುಣ್ವತ್ತಾರ ದಿನ ಊರಾಗ ಹಬ್ಬದು ವಾತಾವರಣ. ಕೋಳಿ ಒಂದು ಕೊರ್ರನವಲ್ದು, ನಾಯಿ ಒಂದು ಬವ್ವಣವಲ್ದು, ಕುರಿಮರಿ ಒಂದು ಬ್ಯಾಣವಲ್ದು. ಹೋಟಿಗೆ ನಿಂತವ್ ಸಾಲ ಕೊಟ್ಟರು, ಹೆಂಡ ಕಂಡ ತೂರ್ಯಾಡಿಬಿಟ್ರು. ಗೆದ್ದವ್ರನ್ನ ಹೊತ್ಕೊಂಡು ಹೊಂಟ್ರು, ಬಿದ್ದವ್ರನ್ನ ತುಳ್ಕೊತ ಹೊಂಟ್ರು. ಗೆದ್ದವ್ರಿಗೆ ಗಣಪತಿ ಹಬ್ಬ, ಸೋತವ್ರಿಗೆ ಹೋಳಿ ಹಬ್ಬ. ಗೆದ್ದವ್ರ ಮೋತ್ಯಾಗ ರಂಗಿನ ಹಬ್ಬ, ಸೋತವ್ರ ಮೋತ್ಯಾಗ ದುಃಖದ ಮಬ್ಬ. ಬಂತು ಇಲೆಕ್ಷಣ. ಗೆದ್ದವ್ರೆಲ್ಲರೂ ನಮ್ಮವ್ರಪ್ಪ, ಸೋತವ್ರೆಲ್ಲರೂ ನಮ್ಮವ್ರಪ್ಪ, ಸಾಲ ಕೊಟ್ಟವ್ರು ನಮ್ಮವ್ರಪ್ಪ, ಕುರಿಕೋಣ ತಿಂದವರು ನಮ್ಮವ್ರಪ್ಪ. ಯಾರು ಹೊರಗಿನವ್ರು ಇರೋದಿಲ್ಲ. ನಮ್ಮ ಊರಾಗ ಇಲೆಕ್ಷನ್ ಮಾಡ್ಬೇಕು, ನಾವೇ ತಿನ್ನೋದು, ನಾವೇ ಹೆಟ್ಟು, ನಾವೇ ಬೇವುದು, ನಾವು ಹಂಗೆ ಹರ್ಕೊಂಡು ನಾವು ಮನೆಗೆ ಹೋಗಿ ಮಕ್ಕೊಂಡ್ಬಿಡ್ದು. ಈಗ ಪೊಲೀಸ್ಗಳಿಗೆ ಕಂಪ್ಲೇಂಟ್ ಕೊಡೋದು. ಅದಕ್ಕೆ ಎಲ್ಲೂ ಇಲ್ಲ. ನಮ್ಮೊಳಗಿನ ಪ್ರೀತಿನೇ ನಮ್ಮನ್ನು ಮಾತಾಡಿಸ್ತೈತಿ. ಇಷ್ಟೆಲ್ಲ ಕೂಡಬೇಕಾದ್ರೆ ನೀವು ಅಪ್ಪಾರ ಮ್ಯಾಗ ಇಟ್ಟಿರುವಂಥ ಪ್ರೀತಿ, ಅವ್ರ ಮ್ಯಾಲೆ ಇಟ್ಟಿರುವಂಥ ನಂಬಿಕೆ ಇಷ್ಟು ಮಂದಿನ ತಂದು ಕುಂದ್ರಿಸೈತಿ. ಅದ ಇರ್ಲಿಕ್ಕಂದ್ರೆ ಯಾವುದೂ ಇರ್ತಿದ್ದಿಲ್ಲ. ಭೂಮಿ ಆಕಾಶ ಹೆಂಗೆ ನಿಂತೈತಿಲ್ಲ ಅಂತರ ಮ್ಯಾಗ, ಭೂಮಿ ಆಕಾಶ ಅಂತರ ಮ್ಯಾಗ ಹೆಂಗೆ ನಿಂತೈತಿಲ್ಲ ಹಂಗೆ ನಮ್ಮೆಲ್ಲರ ಮನಸ್ಸು ಒಂದು ಭಕ್ತಿ ಮ್ಯಾಗ ನಿಂತೈತಿ. ಆ ಭಕ್ತಿ ಒಳಗೊಂದು ಶಕ್ತಿ ಐತಿ, ಅದ್ರಾಗ ನಮಗೆ ಮುಕ್ತಿ ಐತಿ. ಅದನ್ನು ನಾವು ಬಾಳಿ ಬದುಕಿ ಅದನ್ನು ಹಿಡ್ಕೊಂಡು ನಾವು ಬದುಕ್ತೀವಿ ಅಂದ್ರೆ ಭಾಳ. ನೋಡಿ ನಮ್ಮ ರೈತರು ಬಿತ್ತುವಾಗ ರೈತರು ದೇವರ ಸಹ ಮಾಡಿ, ಭೂಮಿ ತಾಯಿ ಸಹ ಮಾಡಿ ಕಾಳು ಹಾಕ್ತಿರ್ತಾರೆ. ಈಗ ಹೆಣ್ಮಕ್ಳು ಒಲಿ ಪೂಜೆ ಮಾಡ್ತಿರ್ತಾರೆ. ದೇವ್ರು ಎಲ್ಲಿ ಬೇಕಲ್ಲಿ ಅದಾನ. ದೇವ್ರು ಇಲ್ಲಾರ ಜಾಗ ಎಲ್ಲೂ ಇಲ್ಲ, ಎಲ್ಲ ಕಡೆ ತುಂಬಿ ತುಳುಕ್ತಾನೆ. ಅಂಥ ಭಗವಂತನ ಜ್ಞಾನಕ್ಕಾಗಿ ಇಂಥ ಮಹಾತ್ಮರ ಆಶೀರ್ವಾದ ನಮಗೆಲ್ಲರಿಗೂ ಸಿಗಬೇಕಾದ್ರೆ, ನಾವು ಈ ಮನುಷ್ಯರಾಗಿ ಹುಟ್ಟಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಇರಬೇಕು, ಅನ್ನದ ಭಾಗ್ಯ ಇರಬೇಕು. ಅಂದ್ರೆ ನಾವು ಇಲ್ಲಿ ಹುಟ್ಟಿ ಬಂದೇವಿ. ಅಂಥ ಬದುಕನ್ನು ಕಟ್ಕೊಂಡು ಇನ್ನು ಮುಂದೆ ನಾವು ನೀವು ಊರಿಗೆ ಹೋಗುವಾಗ ಎಲ್ಲ ಕಟ್ಟಿದ್ದೆಲ್ಲ ಇಲ್ಲೇ ಬಿಚ್ಚಿಟ್ಟು, ನೀ ಹೆಂಗೆ ಕರೆದಿಯಪ್ಪ, ನಾ ಹಂಗೆ ಬಂದು, ನೀ ಹೆಂಗೆ ಕಳಿಸಿದ್ದಿ, ನಾನು ನಿನ್ನಲ್ಲಿ ಹಂಗೆ ಬಂದಿನಿ ಅಂತೇಳಿ ಚೆಂದಾಗಿ ತೃಪ್ತಿಯಿಂದ ಬಾಳಿ ಬದುಕುವಂಥ ಬದುಕನ್ನು ಕಟ್ಕೋರಿ ಅಂತ ಹೇಳ್ತಾ, ಇವತ್ತು ನನಗೆ ನಮ್ಮ ಅಜ್ಜಾರು ಇದು ಗಂಟೆ ಐತಂತಂದ್ರೆ ಆಯ್ತಾ ತಡ್ರಿ ನಮ್ಮ ಟೈಮ್ ಆಯ್ತು. ಮೈಸೂರು ದಸರಾ ಕವಿಗೋಷ್ಠಿಗೆ ಹೋಗಿದ್ದೀನಿ 96. ಎಲ್ಲರೂ ಕಲ್ತವ್ರು ಕೂತಿದ್ರಲ್ಲಿ. ಕಲ್ತವ್ರು ಕೂತಾಗ ನಾನು ಹೇಳಿ ಇದು ಮಾಡಕತ್ತಿರು ಅನ್ಕೊಂಡು ಅಲ್ಲಿ ಬರೀ 5 ಮಿನಿಟ್ ಮಾತಾಡೋಕ್ಕಿತ್ತು. ಅದು ಒಬ್ಬೊಬ್ರಿಗೆ ಒಂದೊಂದು 5 ಮಿನಿಟ. ನನಗೆ 15 ಅಲ್ಲ 25 ಅಲ್ಲ 30 ಮಿನಿಟ್ ಆಗೈತಿ. ಸೀಟಿನೂ ಊದುವಲ್ರು, ಶಂಕನೂ ಊದುವಲ್ರು, ಗಪ್ಪ ಕೂತಿದ್ರು. ಆ ಬಿ ಟಿಲಿ ಹೇಳ್ತಾ ನಾಯಕತ್ತಾವ ಇವು GH ಪಟೇಲ್ ಮುಖ್ಯಮಂತ್ರಿ ಇದ್ದಾಗ ಅದು ಕೇಳಿದ್ನಿ, ಯಾಕೆ ಸಿದ್ದಪ್ಪ ಇದ್ರಾಗ ಯಾರೂ ಇಲ್ಲ, ನೀನೇ ಜವಾರಿ ಕೊಳ್ಳಿ, ನೀನೇ ಓದಿ ಬೇಕಾದಂಗೆ ನಾವು ಯಾರೂ ಇಲ್ಲ. ಹಂಗೆ ನನಗೆಲ್ಲರೂ ಈಶಾಡಕ್ಕೆ ಬದುಕಾಕ ನನಗೆಲ್ಲರೂ ಕೊಟ್ಟಾರೆ. ಅದಕ್ಕೆ ಕೇಳೋ ಚಿಕ್ಕ ಬೀರ, ಕೇಳೋ ದೊಡ್ಡ ಬೀರ, ಹಿಂಗ್ಯಾಕೆ ಆತ ನಮ್ಮ ಹಳ್ಳಿಪೇಟೆ ಊರ. ಜನಕ್ಕೆ ಮರಳು, ಜಾತಕ್ಕೆ ಮರಳು, ಕಳ್ಳಸೂರ ಮಾತಿಗೆ ಜಗವೆಲ್ಲ ಮರಳು. ಅವ್ರದ್ದೊಂದು ಗುಂಪ, ಇವ್ರದ್ದೊಂದು ಗುಂಪ, ಒಂದೊಂದು ಜಾತಿಯಾಗ 3-4 ಗುಂಪ. ಒಳಗೆ ಈ ಸಪ್ಪ, ಮ್ಯಾಲೆ ಸಪ್ಪ, ಎಲ್ಲರ ಜಾತಿಯಾಗ ನಡೆದೈತಪ್ಪ. ಜಗತಾರ ಬಾಲ, ಹಿಡ್ದಾರ ಕಾಲ, ಗಡಗಡ ನಡಗ ತೈತೋ ಜಗವೆಲ್ಲ. ಶಾಣರು ಕೂಡಿ ಊರು ಹೊಲಸ ಮಾಡಿ, ಕಾಣ್ದಂಗೆ ಹೊಂಟಾರು ರಾತ್ರೋರಾತ್ರಿ ಓಡಿ. ತುಂಬ್ಕೊಂಡಾರ ಹಟ್ಟಿ, ಆಗ್ಯಾರ ಗಟ್ಟಿ, ಜಾತಿಯ ಹೆಸರು ಮ್ಯಾಗ ಕೋಟಿ ಲೂಟಿ. ಇದ್ರಾಗ ನಾವ ಬೇಸಿ, ಅಡಿಯಾಗ ಕುರಿ ಮೇಯಿಸಿ, ಸುಖದಿಂದ ಇರ್ತೇವೆ ಕುರಿಮರಿಗೆ ಹಾಲುಣಿಸಿ, ಸುಖದಿಂದ ಇರ್ತೇವೆ ಕುರಿಮರಿಗೆ. ಅವ್ರೇಕಂದ್ರೆ ಅಂಥ ಒಂದು ನಮ್ಮ ರೈತರು, ಭೂಮಿಯಾಗ ದುಡಿಯುವಂಥ ರೈತರು,
ಭೂಮಿಯಾಗ ದುಡಿಯೋಂಥ ತಾಯಂದರು ಅವರೆಲ್ಲ ಯಾವಾಗಲೂ ಯಾರ್ದು ಚಿಂತಿಲ್ಲ, ಭಗವಂತನ ಧ್ಯಾನಕ್ಕೆ ಇರ್ತಾರ ಅಂತ ಹೇಳ್ತಾ ಇವತ್ತು ನನ್ನ ಕರೆಸಿ ನನಗೆ ಮಾತಾಡೋಕೆ ಹಚ್ಚಿ ಎಲ್ಲರೂ ದೇವ್ರಿಗೆ ಗೊತ್ತು ಕೂತೀರಿ. ನಾನು ನಿಮ್ಮ ಹೊತ್ತಲ್ಲಿ ಏನೇನು ಹೇಳಬೇಕು, ಇನ್ನೂ ಭಾಳೆಲ್ಲ ಐತಿ. ನೀವು ಕೂತದ್ದು ನೋಡಿ ನನಗೆ ಇವೆಲ್ಲ ಲೆಕ್ಕಿಲ್ಲದ ಕೈಯ ಚಪ್ಪಾಳಿ ಬಾರಿಸ್ತಾವು, ನಾನು ಎಡ್ಡ ಕೈಯ ಲೆಕ್ಕಿಲ್ಲದ ಕಣ್ಣ ನಾನು ನೋಡಾಕತ್ಯಾವು. ನಾ ಏನಾದರೂ ತಪ್ಪು ಮಾತಾಡಿದ್ರೆ, ನಾ ಏನಾದರೂ ತಪ್ಪು ಆದ್ರೆ ನಿಮಗೆ ಗಸ್ಬಿಸಿ ಆದಿತ್ತು. ನಮ್ಮ ಅಪ್ಪವ್ರು ಎಂಥವ್ರು ಕರ್ಕೊಂಬಂತಹ ಹಚ್ಚಾರು ನೋಡತ್ತೇಳಿ ಅಜ್ಜಾರಿಗೆ ಮಾತು ಬರಬಾರ್ದು. ಅದಕ್ಕೆ ಏನೆಲ್ಲ ಮಾಡೈತಿ ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನು ತಿರ್ಕೊಳ್ಳೋಕೆ ಹಚ್ಚಿದ್ದು ಮಾತು, ತಿರ್ಕಾಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗ ಮರಗಿಸಿದ್ದು ಮಾತು, ಊರಿಗೆ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಹೂವಿನ ಹಂಗೆ ಅರಳಿದ್ದು ಮಾತು, ಮುಳ್ಳಿನ ಹಂಗೆ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸೆವಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ಇವತ್ತು ಮಾತಾಡೋಕೆ ನಾನು ಎಲ್ಲಿದ್ದೋ ರೀ 60-70 ಕಿಲೋಮೀಟ್ರ್ ಹಾಕಿರ್ಬೇಕು. ಅಲ್ಲಿದ್ದ ಮುಂಜಾನೆ ಅವ ಗಾಡ್ಯಾಗ ಕೂತು ಬಂದಾವ, ಇಲ್ಲಿಗೆ ಬಂದು ಕೂದಲು ಹಂಗೆ ಇಲ್ಲಿಗೆ ಕರ್ಕೊಂಬಂದು ಟೈಮ್ ಆಗಿತ್ತು. ನಾನು ಲೇಟಾಗಿ ಬಂದೆ. ಅದಕ್ಕೆ ತಮ್ಮೆಲ್ಲರ ಮುಂದೆ ನಾ ಏನು ಮಾತಾಡಬೇಕು, ಏನು ಹೇಳಬೇಕು, ದೇವ್ರು ನನಗೆ ಬುದ್ಧಿ ಕೊಟ್ಟ ನಿಮ್ಗೆ ಹೇಳೀನಿ. ದಯಮಾಡಿ ನಾ ಹಗಲೆಲ್ಲ ಭಾಳ ಹೇಳೋದಿಲ್ಲ. ತಂದೆ ಮಾತನ್ನು ಕೇಳಲಾರ್ದ ಮಕ್ಕಳು ಯಾವತ್ತೂ ಕೇಡಿಗೆ ತುತ್ತಕಾರ. ತಂದೆ ಮಾತನ್ನು ಕೇಳಲಾರ್ದ ಮಕ್ಕಳು ಕೇಡಿಗೆ ತುತ್ತಾಕಾವ. ತಾಯಿ ಮಕ್ಕಳ ಮಾತು ಕೇಳೋರು ನಾಯಿಗೆ ಬಾರ್ದು ಅರಿಬೇಕಾರೆ. ತಂದೆ ತಾಯಿ ಮಾತನಾಗಿದ್ದ ಮಕ್ಕಳು ಮಲ್ಲಿ ಹೂವಿನಾಗ ಮದುವೆ ಅಕ್ಕಾರ. ಅಂಥ ಮಕ್ಕಳು ನೀವಾಗ್ರಿ ಹಡ ತಾಯಿ ತಂದೆಗೆ ಹೆಸರು ತೊಗೊಂಬರ್ರಿ, ಹುಟ್ಟಿದವ್ರಿಗೆ ಕೀರ್ತಿ ತೊಗೊಂಬರ್ರಿ ಅಂತ ಹೇಳ್ತಾ ನನ್ನ ಮಾತಾಡೋಕೆ ಹಚ್ಚಿ ದೇವ್ರ ಗತಿ ಕೂತಂತ ಎಲ್ಲ ದೇವ್ರಿಗೆ ವಂದಿಸಿ ನನ್ನ 2 ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಾಲಬಾಯಿಯಲ್ಲಿ ಬ್ರಹ್ಮಾಂಡ